ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಸೊ ಇವತ್ತಿನ ಬ್ಲಾಗ್ ಏನಂತಾರೆ, ಏನೆಲ್ಲ ಶಾಪಿಂಗ್ ಮಾಡಿದೀನಿ, ನೆಸೆಸರಿ ಐಟಮ್ಸ್ ಅಂತ ಹೇಳ್ಬೋದು, ಮಸ್ಟ್ ಬೈ ಅಂತ ಹೇಳ್ಬೋದು. ಸೊ ಹಾಗಾಗಿ ಕೆಲವೊಂದು ಮೀಶೋ ಹಾಲ್ ಇಂದ ಇದೆ, ಕೆಲವೊಂದು ಮಿಂತ್ರಾ ಹಾಲ್ ಇಂದ ಇದೆ. ಸೊ ನಿಮ್ಗೆ ಗೊತ್ತಿರೋ ಪ್ರಕಾರ ಮಿಂತ್ರಾ ಒನ್ ವೀಕ್ ನಿಯರ್ಲಿ 1 week ಆಯ್ತು, ತುಂಬಾನೇ ದೊಡ್ಡ ಡಿಸ್ಕೌಂಟ್ ಅಲ್ಲಿ ಸೇಲ್ ಬಂದಿತ್ತು. ಸೊ ಹಾಗಾಗಿ ಅದರಲ್ಲಿ ನಾನು ಲೆಕ್ಕ ಮಾಡಿ ಯಾವ್ದನ್ನ ತಗೊಳ್ಬಹುದು, ಯೂಸ್ಫುಲ್ ಆಗ್ಬಹುದು ಅಂತ ತಗೊಂಡಿದ್ದೀನಿ. ಕೆಲವೊಂದು ಯೂಸ್ಫುಲ್ ಆಗೋದಿಲ್ಲ, ಬಟ್ ಏನೋ ಒಂದು ಕಮ್ಮಿ ಬಜೆಟ್ ಅಲ್ಲಿ ಇತ್ತು ಅಂತ ಹೇಳಿ ನಾನು ತಗೊಂಡಿದ್ದೀನಿ ಆಫ್ಟರ್ ಅ ಲಾಂಗ್ ಗ್ಯಾಪ್. ಸೊ ತುಂಬಾ ವರ್ಷಗಳ ನಂತರ ನಾನು 2 ಲಿಪ್ಸ್ಟಿಕ್ ಶೇಡ್ಸ್ ಗಳನ್ನ ತಗೊಂಡಿದ್ದೀನಿ. ಆಲ್ಮೋಸ್ಟ್ 4 to 5 years ಆಯ್ತು ನಾನು ಪರ್ಚೇಸ್ ಮಾಡಿರ್ಲಿಲ್ಲ. ಸೊ ಹಾಗಾಗಿ ತುಂಬಾನೇ ಇತ್ತೀಚೆಗೆ ಜಾಸ್ತಿ ಬ್ರ್ಯಾಂಡ್ಸ್ ಬರ್ತಾ ಇದೆ ಲಿಪ್ಸ್ಟಿಕ್ ಶೇಡ್ ಅಲ್ಲಿ. ಆಮೇಲೆ ತುಂಬಾನೇ ಕೇಳ್ಪಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗ್ಲಿ ರಿವ್ಯೂಸ್ ಆಗ್ಲಿ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ತಗೊಂಡೆ. ಅದು ಕಮ್ಮಿ ಬಜೆಟ್ ಅಲ್ಲಿ ಇದ್ರೆ ಮಾತ್ರ ನಾನು ತಗೊಳ್ಳೋದು. ಸೊ ಅನ್ನೆಸೆಸರಿ ಏನಂತಾರೆ, ಕೆಲವೊಂದು ಒಂದು ಬ್ರ್ಯಾಂಡ್ ಇದೆ ಕಾಸ್ಟ್ಲಿ, ಅಫ್ಕೋರ್ಸ್ ತಗೊಳ್ತೀನಿ ನಾನು, ಬಟ್ ಅದು ಇದ್ದಾಗ ನಾನು ಎವ್ರಿ ಟೈಮ್ ತಗೊಳ್ಳೋದು ಅಂದ್ರೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ತುಂಬಾ ಕಮ್ಮಿ ಬಜೆಟ್ ಅಥವಾ ಲೋ ಬಜೆಟ್ 50-60% ನಿಯರ್ಲಿ 70% ಆಫ್ ಇತ್ತು ಅಂತಂದ್ರೆ ಮಾತ್ರ ನಾನು ತಗೊಳ್ತೀನಿ. ಸೊ ಹಾಗಾಗಿ ಬಹಳ ಯೋಚನೆ ಮಾಡಿದ ನಂತರ ನಾನು 2 ಲಿಪ್ಸ್ಟಿಕ್ ಶೇಡ್ಸ್ ಗಳನ್ನ ತಗೊಂಡಿದ್ದೀನಿ. ಸೊ ಇದನ್ನು ಕೂಡ ನಾನು ರಿವ್ಯೂ ಮಾಡ್ತೀನಿ. ಸೊ ಎಲ್ಲಾನು ಮಿಕ್ಸ್ ಆಗಿ ಬರುತ್ತೆ ಈ ಬ್ಲಾಗ್ ಅಲ್ಲಿ. ಸೊ ತುಂಬಾ ದಿನದ ನಂತರ ನಾನು ಈ ರೀತಿ ಏನಂತಾರೆ ಶಾಪಿಂಗ್ ಹಾಲ್ ಬ್ಲಾಗ್ ನ ಶುರು ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆಯ್ತು ಅಂದ್ರೆ ಏನ್ ಮಾಡ್ಬೇಕು ಗೊತ್ತಿದೆ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ಗೆ, ಮತ್ತೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ಗೆ ಮರಿಬೇಡಿ. ಸೊ ಶುರು ಮಾಡೋಣ. ಫಸ್ಟ್ ನಾನು ಹೇಳಿರೋ ಪ್ರಕಾರ ಮಿಂತ್ರಾ ಹಾಲ್ ಇಂದ ನಾನು ಶುರು ಮಾಡ್ತೀನಿ. ಸೊ ತುಂಬಾ ಅಂದ್ರೆ ತುಂಬಾನೇ ನಿಯರ್ಲಿ 10-15 days ಆಗಿರ್ಬೋದು, ತುಂಬಾನೇ ಹ್ಯೂಜ್ ಡಿಸ್ಕೌಂಟ್ ಇತ್ತು, ಎಲ್ಲಾ ಕಡೆ ಆಡ್ಸ್ ಅಡ್ವರ್ಟೈಸ್ ಎಲ್ಲಾ ಕಡೆ ಏನಂತಾರೆ ಸ್ಪ್ರೆಡ್ ಆಗಿತ್ತು. ಸೊ ಹಾಗಾಗಿ ಅದರಲ್ಲಿ ಕೂಡ ನೀವು ತಗೊಳ್ಳೋದು ತುಂಬಾನೇ ಕನ್ಫ್ಯೂಷನ್ ಆಗುತ್ತೆ, ಡಿಸ್ಕೌಂಟ್ ಕೊಟ್ಟಿದ ನಂತರ ಯಾವ್ ತಗೊಳ್ಳಿ ಯಾವ್ ಬಿಡ್ಲಿ, ಕೈ ಸುಮ್ಮನೆ ಇರೋದೇ ಇಲ್ಲ. ಸೊ ಹಾಗಾಗಿ ಶುರು ಮಾಡೋಣ. ಫಸ್ಟ್ ನಾನು ಹೇಳಿರೋ ಪ್ರಕಾರ 2 ಲಿಪ್ಸ್ಟಿಕ್ಸ್ ತಗೊಂಡಿದ್ದೀನಿ ಈ ಸಲ. ನಾನು ಲಿಕ್ವಿಡ್ ಅಲ್ಲಿ ತಗೊಂಡಿಲ್ಲ. ಸೊ ಹಾಗಾಗಿ ಲ್ಯಾಕ್ಮಿ ಕುಷನ್ ಮ್ಯಾಟ್ ಅಂತ ತುಂಬಾನೇ ಕೇಳಿದೀನಿ ಇದರದು. ಸೊ ಹಾಗಾಗಿ ಪ್ರಾಪರ್ ಕವರ್ ಅಂದ್ರೆ ಈ ರೀತಿ ಬರುತ್ತೆ ಇದು. ಸೊ ಆಲ್ರೆಡಿ ನಾನು ಓಪನ್ ಮಾಡಿದೀನಿ ಎಕ್ಸೈಟ್ಮೆಂಟ್ ಅಲ್ಲಿ. ಸೊ ಹಾಗಾಗಿ ಈ ರೀತಿ ಬರುತ್ತೆ. ಒಂದು ಶೇಡ್ ಇದೆ CP6 ಅಂತ, ಇನ್ನೊಂದು ಗೊತ್ತಿಲ್ಲ CP1 ಅಂತ, ಎರಡು ಶೇಡ್ ಇದೆ. ಸೊ ಇದು ಆಕ್ಚುಯಲ್ ರೇಟ್ ಇರೋದು ಅಂತಂದ್ರೆ 300 rupees. ಸೊ ನನ್ಗೆ 50-60% ಆಫ್ ಅಲ್ಲಿ ಸಿಕ್ಕಿದೆ, ಅಂದ್ರೆ ನನ್ಗೆ ನಿಯರ್ಲಿ 130 or 140 rupees ಗೆ ಸಿಕ್ಕಿದೆ. ಹಾಗಾಗಿ ನಾನು ಎರಡು ಶೇಡ್ಸ್ ನ ತಗೊಂಡಿದೀನಿ. ತಗೋಬೇಕು ಅಂತ ತಗೊಂಡಿರ್ಲಿಲ್ಲ ನಾನು. ಸೊ ಕಮ್ಮಿ ಡಿಸ್ಕೌಂಟ್ ಅಲ್ಲಿ ಇತ್ತು, ಆಮೇಲೆ ಬಹಳ ವರ್ಷದ ಗ್ಯಾಪ್ ಇತ್ತು, ನಾನು ನಿಯರ್ಲಿ 4-5 years ಆಗಿರ್ಬೋದು ನಾನು ಲಿಪ್ಸ್ಟಿಕ್ಸ್ ಶೇಡ್ ಗಳನ್ನ ತಗೊಳ್ಳದೆ. ಸೊ ಹಾಗಾಗಿ ಹೊಸ ತರ ದಿನ ಬೇಜಾರಾಗ್ಬಿಟ್ಟಿತ್ತು, ಅದೇ ಹಳೆಯದು ನೋಡಿ ನೋಡಿ ಹಚ್ಕೊಂಡು. ಸೊ ಹಾಗಾಗಿ ಸ್ವಲ್ಪ ಚೇಂಜ್ ಇರ್ಲಿ ಅಂತ ನಾನು ಎರಡು ಶೇಡ್ ಗಳನ್ನ ತಗೊಂಡಿದೀನಿ. ಸೊ ಫಸ್ಟ್ ಒನ್ ಈಸ್ ಯಾವ್ದಿದೆ CP6 ಅಂತ ಇದೆ ಶೇಡ್. ಸಾರಿ, ನನ್ಗೆ ಇದರದು ಹೆಸರು ನನ್ಗೆ ಗೊತ್ತಿಲ್ಲ. ಸೊ ನೋಡಿ CP6 ಅಂದ್ರೆ ಯಾವ್ದು ಬರುತ್ತೆ ಅಂತ. ಸೊ ಈ ರೀತಿ ಇದೆ, ಲೈಟ್ ಬೇಬಿ ಪಿಂಕ್ ಅಂತ ಹೇಳ್ಬೋದು ಅಥವಾ ಮಾವಾ ಕಲರ್ ಅಂತ ಹೇಳ್ಬೋದು. ಸೊ ತುಂಬಾನೇ ಪ್ರಿಟಿ ಡಿಸೆಂಟ್ ಲುಕ್ ಕೊಡುತ್ತೆ. ಸೊ ಎವ್ರಿ ಟೈಮ್ ಗೋ ಟು ಅಂತ ಹೇಳ್ಬೋದು. ಲೈಟ್ ಶೇಡ್ ನ್ಯೂಡ್ ಅಲ್ಲಿ ಬರುತ್ತಲ್ಲ ಆ ರೀತಿ. ಸೊ ನಾನು ಒಂದ್ಸಲ ಸ್ವಾಚ್ ಮಾಡಿ ತೋರಿಸ್ತೀನಿ ನೋಡಿ ಇಲ್ಲಿ. ಸೊ ತುಂಬಾನೇ ಪ್ರಿಟಿ ಕಲರ್ ಇದೆ, ಎವ್ರಿ ಟೈಮ್ ಗೋ ಟು ಕಲರ್ ಅಂತ ಹೇಳ್ಬೋದು. ಜಾಸ್ತಿ ಬ್ರೈಟ್ ಅನ್ಸೋದಿಲ್ಲ, ಸಟಲ್ ಕಲರ್ ಅಂತ ಹೇಳ್ಬೋದು ಒಂದ್ ರೀತಿ ನ್ಯೂಡ್ ಶೇಡ್ ಅಲ್ಲಿ. ಸೊ ನನ್ಗೆ ಇದು ತುಂಬಾ ಇಷ್ಟ ಆಯ್ತು. ಅದಾದ ನಂತರ ಫಸ್ಟ್ ನಾನು ಯಾವಾಗಲೂ ಲಿಪ್ ಗ್ಲಾಸ್ ಆದ್ಮೇಲೆ ಲಿಪ್ ಲೈನರ್ ಹಚ್ಕೋತಿದ್ದೆ. ಸೊ ಈ ರೀತಿ ಲಿಪ್ಸ್ಟಿಕ್ ಇದ್ದಾಗ ನಾನು ಅದ್ ಹಚ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೀನಿ, ಯಾಕಂದ್ರೆ ಇದ್ರಲ್ಲೇನೆ ಆಲ್ ಇನ್ ಒನ್ ಇದೆ ಅಂತ ಹೇಳ್ಬೋದು. ಲಿಪ್ ಗ್ಲಾಸ್, ಆಮೇಲೆ ಶೈನಿಂಗ್ ಲುಕ್ ಇದೆ, ಆಮೇಲೆ ಮ್ಯಾಟ್ ಲುಕ್ ಕೂಡ ಬರುತ್ತೆ. ಸ್ವಲ್ಪ ಹೊತ್ತು ಶೈನಿಂಗ್ ಅನ್ಸುತ್ತೆ, ಅದಾದ ನಂತರ ಸ್ವಲ್ಪ ಪ್ಯೂರ್ಲಿ ಮ್ಯಾಟ್ ಆಗ್ಬಿಡುತ್ತೆ. ಸೊ ಲೈಟ್ ವೇಟ್, ಆಮೇಲೆ ಜಾಸ್ತಿ ಈ ರೀತಿ ಹೆವಿ ಅನ್ಸೋದಿಲ್ಲ ಲಿಪ್ಸ್ ಮೇಲೆ. ಸೊ ಹಾಗಾಗಿ ನನ್ಗೆ ತುಂಬಾನೇ ಇದು ಇಷ್ಟ ಆಯ್ತು. ಸೊ ಹಾಗಾಗಿ ಇದು ಒಂದು. ಸೊ ನೆಕ್ಸ್ಟ್ ಶೇಡ್ ಸ್ವಲ್ಪ ಡಾರ್ಕ್ ಇರ್ಲಿ ಅಂತ ಹೇಳಿ ತಗೊಂಡಿದ್ದೀನಿ, ಒನ್ ಲೈಟ್ ಮತ್ತೆ ಒಂದು ಡಾರ್ಕ್ ಇರ್ಲಿ ಅಂತ. ಸೊ ಇದು CP1 ಅಂತ ಇದೆ. ಸೊ ಇದು ಸ್ವಲ್ಪ ಡಾರ್ಕ್ ಪಿಂಕ್ ಅಥವಾ ಏನಂತೀರ ಗೊತ್ತಿಲ್ಲ ನನ್ಗೆ, ಆ ರೀತಿ ಕಲರ್ ಇದೆ. ಸೊ ಈ ರೀತಿ ನನ್ನ ಹತ್ರ ಕಲರ್ ಇರ್ಲಿಲ್ಲ. ಸೊ ಹಾಗಾಗಿ ಇದೊಂದು ನಾನು ತಗೊಂಡಿದ್ದೀನಿ. ಇದನ್ನು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ, ನೀವು ಫಂಕ್ಷನ್ಸ್ ಆಗ್ಲಿ ಫೆಸ್ಟಿವಲ್ಸ್ ಆಗ್ಲಿ ನಿಮ್ಗೆ ಡಾರ್ಕ್ ಕಲರ್ ಬೇಕು ಅಂದಾಗ ಲುಕ್ಕಿಗೆ. ಸೊ ನೋಡಿ ಇಲ್ಲಿ, ಸೊ ತುಂಬಾನೇ ಚೆನ್ನಾಗಿದೆ ಕಲರ್. ಸೊ ಇದು ನ್ಯೂಡ್ ಕಲರ್ ಅಂತ ಹೇಳ್ಬೋದು, ಇದು ಡಾರ್ಕ್ ಕಲರ್. ಸೊ ಫ್ಯಾಮಿಲಿ ಫಂಕ್ಷನ್ಸ್, ಫೆಸ್ಟಿವಲ್, ಪಾರ್ಟಿ ಯಾವ್ದೇ ಹೋಗ್ಬೇಕನ್ಸಿದ್ರೆ ಆ ಟೈಮಲ್ಲಿ ಬೋಲ್ಡ್ ಲುಕ್ ಬೇಕು ಅಂತಂದಾಗ ಈ ರೀತಿ ಪರ್ಚೇಸ್ ಮಾಡೋದು.
ಸೊ 140 ಮತ್ತೆ 130 ರುಪೀಸ್ಗೆ ಈ ರೀತಿ ಲ್ಯಾಕ್ಮಿ ಬ್ರ್ಯಾಂಡ್ ಅದನ್ನು ಕುಷನ್ ಮ್ಯಾಟ್ ಹೊಸ ಬ್ರ್ಯಾಂಡ್ ಅದು ಇಷ್ಟು ಚೀಪ್ ರೇಂಜ್ ಅಲ್ಲಿ ಸಿಗುತ್ತೆ ಅಂದ್ರೆ ಸೊ ತುಂಬಾ ಅಫೋರ್ಡೇಬಲ್ ಅಂತ ಅನ್ಸಿತ್ತು. ಹಾಗಾಗಿ ಇವೆರಡು ಶೇಡ್ ಗಳನ್ನ ತಗೊಂಡಿದ್ದೀನಿ. ಇತ್ತೀಚೆಗೆ ನೀವು ನೋಡಿದ್ದೀರಾ ಇನ್ಸ್ಟಾಗ್ರಾಮ್ ರೀಲ್ ಅಲ್ಲಿ ಕೂಡ ನೋಡಬಹುದು, ಆಡ್ ಅಲ್ಲಿ ಕೂಡ ನೋಡಬಹುದು, ಎಲ್ಲಾ ಕಡೆ ಸ್ಪ್ರೆಡ್ ಆಗಿದೆ ಏನಂತಾರೆ AHA BHA ಅಂತ ಹೇಳಿ ರೋಲ್ ಆನ್. ಸೊ ತುಂಬಾನೇ ಹೈ ಇದರಲ್ಲಿ ಓಡ್ತಾ ಇದೆ ಆಡ್. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ. ಆಕ್ಚುಲಿ ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ ರೋಲ್ ಆನ್, ಯಾಕಂದ್ರೆ ಮುಂಚೆ ನಾನು ಯೂಸ್ ಮಾಡ್ತಾ ಇದ್ದೆ ಮೋಸ್ಟ್ಲಿ ನೀವಿಯಾ ಅಂತ ಅನ್ಕೋಬಹುದು ಅಥವಾ ಯಾವ್ದು ಗೊತ್ತಿಲ್ಲ ನೆನಪಾಗ್ತಾ ಇಲ್ಲ. ಸೊ ನನ್ಗೆ ಚೂರು ಇಷ್ಟ ಆಗ್ಲಿಲ್ಲ, ಅದರದ್ದು ರಿಸಲ್ಟ್ ಏನು ಚೆನ್ನಾಗಿ ಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ಎಷ್ಟು ಈ ರೀತಿ ಕೆಲವೊಬ್ರು ಅಂತಾರಲ್ಲ ಎಷ್ಟು ಸಲ ಆಡ್ ಅಥವಾ ಎಷ್ಟು ಜನ ಈ ರೀತಿ ರಿವ್ಯೂಸ್ ಕೊಟ್ಟಾಗ ಹೇಗೆ ಜನ ಮರಳಾಗ್ತಾರೋ ಆ ರೀತಿ ಒಂದ್ಸಲ ಟ್ರೈ ಮಾಡೋಣ ಅಂತ ನಾನು ಯೂಸ್ ಮಾಡಿದೆ. ಸೊ ನಿಜವಾಗ್ಲೂ ಫುಲ್ ಡೇ ಒಂದ್ಸಲ ಹಚ್ಕೊಂಡ್ರೆ ಲಿಟ್ರಲಿ ಬ್ಯಾಡ್ ಸ್ಮೆಲ್ ಬರೋದೇ ಇಲ್ಲ. ಸೊ ಹಾಗಾಗಿ ಥಮ್ಸ್ ಅಪ್ ಟು ದಿಸ್. ಸೊ ಹಾಗೆ ಪಿಗ್ಮೆಂಟೇಷನ್ ಕೂಡ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ನನಗೆ ಗೊತ್ತಿಲ್ಲ, ಅದು ರಿಸಲ್ಟ್ ಏನಂತಾರೆ ಆದವ್ರಿಗೆ ಕೇಳ್ಬೋದು ರಿವ್ಯೂಸ್. ಬಟ್ ನನಗೆ ಇದು ಬ್ಯಾಡ್ ಸ್ಮೆಲ್ ಅಥವಾ ಬ್ಯಾಡ್ ಓಡರ್ ಹೋಗುವಕ್ಕೆ 100% ಇದು ರಿಸಲ್ಟ್ ಇದೆ. ಸೊ ತುಂಬಾನೇ ಇಷ್ಟ ಆಯ್ತು ಇದು ಬಾಡಿ ವಾಯ್ಸ್ ಅಂತ ಏನ್ ಕರೀತಾರೋ. ಸೊ ಇದು ಒಂದು ಗೋ ಟು ಅಂತ ಹೇಳ್ಬೋದು. ಇದನ್ನು ಕೂಡ ನನಗೆ ಡಿಸ್ಕೌಂಟ್ ಅಲ್ಲೇ ಸಿಕ್ಕಿದೆ. ಸೊ ಆಕ್ಚುಲಿ ಇದರದ್ದು 349 ಏನೋ ಒಂದು 20-30% ಇರಬಹುದು ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನನ್ಗೆ ಪರ್ಫ್ಯೂಮ್ ಟ್ರಾವೆಲ್ ಮಾಡ್ಬೇಕಾದ್ರೆ ಒಯ್ಬೇಕಂದ್ರೆ ತುಂಬಾನೇ ಹೆವಿ ಅನಿಸ್ತಾ ಇತ್ತು. ಆಮೇಲೆ ಜಾಸ್ತಿ ಅಮೌಂಟ್ ಅಲ್ಲಿ ಅನ್ನೆಸೆಸರಿ ಹ್ಯಾಂಡಲ್ ವಿತ್ ಕೇರ್ ಆಗೋದೇ ಇಲ್ಲ. ಸೊ ಯಾವಾಗ್ಲೂ ಗ್ಲಾಸ್ ಅಥವಾ ಕಾಜಿಂದ ಇದ್ದೇ ಇರುತ್ತೆ, ಅಷ್ಟೇ ಪರ್ಫ್ಯೂಮ್ ಒಯ್ಯೋಂಗಿಲ್ಲ. ಇಷ್ಟು ಸಣ್ಣದಿದೆ ನನ್ನ ಹತ್ರ, ಬಟ್ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೇಕು ಅಂತಂದ್ರೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ನಾನು ಅಲ್ಲೊಂದು ಬಿಟ್ಟಿರ್ತೀನಿ, ಇಲ್ಲೊಂದು ಬಿಟ್ಟಿರ್ತೀನಿ. ಹಾಗಾಗಿ ಒಯ್ಬೇಕು ಅಂದ್ರೆ ತುಂಬಾನೇ ಹೆವಿ ಅನ್ಸುತ್ತೆ, ಆಮೇಲೆ ಅಷ್ಟು ಜಾಸ್ತಿ ಒಯ್ಯೋದು ಚೆನ್ನಾಗಿರಂಗಿಲ್ಲ ಅಂತ ಹೇಳಿ ಫಸ್ಟ್ ಟೈಮ್ ನಾನು ಇಷ್ಟು ಮಿನಿ ಪರ್ಫ್ಯೂಮ್ ನ ತಗೊಂಡಿದ್ದೀನಿ. ಸೊ ಇತ್ತೀಚೆಗೆ ಇಷ್ಟು ಸೈಜ್ ಅಲ್ಲಿ ತಗೊಂಡಿದ್ದೀನಿ ಅಂದ್ರೆ ಏನಂತಾರೆ ಉದ್ದ ಇದೆ, ಸೊ ತೆಳ್ಳಗಿದೆ. ಸೊ ಹಾಗಾಗಿ ಈಸಿ ಟು ಟ್ರಾವೆಲ್ ಅಲ್ಲಿ ನಾನು ಯೂಸ್ ಮಾಡಬಹುದು. ಆಮೇಲೆ ನನ್ನ ಹತ್ರ ಈ ಬ್ರ್ಯಾಂಡ್ ಇಂದು ಇರಲಿಲ್ಲ. ಸೊ ಈ ಬ್ರ್ಯಾಂಡ್ ಇಂದು ತುಂಬಾ ಕಮ್ಮಿ ಡಿಸ್ಕೌಂಟ್ ಅಲ್ಲಿ ಮಿಂತ್ರಾದಲ್ಲಿ ಸಿಗ್ತಾ ಇತ್ತು. ಏನಿಲ್ಲ ಅಂತಂದ್ರು 70-80% ಡಿಸ್ಕೌಂಟ್. ಸೊ ಹಾಗಾಗಿ ತುಂಬಾನೇ ರಿವ್ಯೂಸ್ ಕೂಡ ಕೇಳಿದ್ದೆ. ಸೊ ತುಂಬಾ ಕಾಸ್ಟ್ಲಿ ಇರುತ್ತೆ ಇದು, ಈ ರೀತಿ ಬ್ರ್ಯಾಂಡ್ ಇರೋದು ಕಾಟನ್ ಲಂಡನ್ ಅಂತ. ಸೊ ನನ್ಗೆ ಇದು 290 ರುಪೀಸ್ಗೆ ಏನೋ ಸಿಕ್ಕಿದೆ ಆಕ್ಚುಲಿ, ಬಟ್ ಇದ್ರದ್ದು ರೇಟ್ ಇರೋದು ತುಂಬಾನೇ ಕಾಸ್ಟ್ಲಿ. ನನಗೆ 70-80% ಆಫ್ ಅಲ್ಲಿ ಸಿಕ್ಕಿದೆ. ಸೊ ಹಾಗಾಗಿ ಒಂದು ಟ್ರೈ ಮಾಡೋಣ ಅಂತ. ಸೊ ನೋಡಿ ಎಷ್ಟು ಪ್ರಿಟಿ ರೆಡ್ ಕಲರ್ ಇದೆ, ಎಷ್ಟು ಅಟ್ರಾಕ್ಟ್ ಆಗುತ್ತೆ. ಸೊ ಎಷ್ಟು ಸಣ್ಣದಿದೆ ಅಂದ್ರೆ ಈಸಿ ಟು ಟ್ರಾವೆಲ್, ನನ್ನ ಪೌಚ್ ಅಲ್ಲಿ ಇಟ್ಕೋಬಹುದು, ನನ್ನ ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೋಬಹುದು. ಬಟ್ ಸ್ಮೆಲ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಈ ಬ್ರ್ಯಾಂಡ್ ಇಂದು ಪರ್ಫ್ಯೂಮ್ ಅಫ್ಕೋರ್ಸ್ ಎಲ್ಲರ ಬಲ್ಲಿ ಇದ್ದೇ ಇರುತ್ತೆ. ಸೊ ಇಲ್ಲ ಅಂತಂದ್ರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಒಂದು ಪರ್ಫೆಕ್ಟ್ ಆಗಿ ಚೆನ್ನಾಗಿರೋ ಬ್ರ್ಯಾಂಡ್ ನ ನೀವು ಪರ್ಫ್ಯೂಮ್ ಯೂಸ್ ಮಾಡ್ಬೇಕು ಅಂದ್ರೆ. ಸೊ ಇದು ಒಂದು ತುಂಬಾನೇ, ಸೊ ನನ್ಗೆ ತುಂಬಾನೇ ಇಷ್ಟ ಆಯ್ತು ಇದ್ರ ಡಿಸೈನ್ ಮತ್ತೆ ಪ್ಯಾಕೇಜಿಂಗ್. ಸೊ ತುಂಬಾನೇ ಚೆನ್ನಾಗಿದೆ, ಒಂದ್ ರೀತಿ ಪೆನ್ಸಿಲ್ ಅಥವಾ ಪೆನ್ ಹಿಡ್ಕೊಂಡಂಗೆ ಇದೆ. ಸೊ ಹಾಗಾಗಿ ಇದು ಒಂದು, ಸೊ ಆಲ್ಮೋಸ್ಟ್ ಇದನ್ನು ಕೂಡ ನಾನು ಯೂಸ್ ಮಾಡಿದೀನಿ. ಸೊ ಹಾಗಾಗಿ ತುಂಬಾನೇ ಚೆನ್ನಾಗಿ ಅನ್ಸಿತ್ತು ನನ್ಗೆ. ಆಮೇಲೆ ಜಾಸ್ತಿ ಲಾಂಗ್ ಲಾಸ್ಟಿಂಗ್ ಕೂಡ ಇದೆ. ನನ್ಗೆ ಏನಿಲ್ಲ ಅಂದ್ರೂ 5-6 hours ಸ್ಮೆಲ್ ಏನಂತ ಫ್ರೇಗ್ರೆನ್ಸ್ ಇನ್ನೂ ಫೀಲ್ ಆಗುತ್ತೆ. ಸೊ ಹಾಗಾಗಿ ತುಂಬಾನೇ ಚೆನ್ನಾಗಿ. ನೆಕ್ಸ್ಟ್ ಬಂದ್ಬಿಟ್ಟು ಏನಂತಾರೆ ಲ್ಯಾಕ್ಮಿದು ಸನ್ಸ್ಕ್ರೀನ್ ಏನಂತಾರೆ ಹೈಡ್ರಾನಿಕ್ ಕಾಂಪ್ಲೆಕ್ಸ್ ಆಕ್ವಾ ಸನ್ ಜೆಲ್ SPF 50++++++. ಸೊ ಇದನ್ನು ಕೂಡ ತುಂಬಾನೇ ನಡೀತಾ ಇದೆ. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ಹೇಳಿ ನಾನು ಈ ರೀತಿ ಪಂಪ್ ಅನ್ನ ತಗೊಂಡಿದ್ದೀನಿ. ಸೊ ಆಕ್ಚುಲಿ ನಾನು ಫಸ್ಟ್ ಯಾವಾಗ್ಲೂ ಕೆಲವೊಬ್ರು ಪ್ರೈಮರ್ ಆಮೇಲೆ ಸನ್ಸ್ಕ್ರೀನ್ ಮಾಯಿಶ್ಚರೈಸರ್ ಈ ರೀತಿ ಹಚ್ಕೋತೀವಲ್ಲ, ಸೊ ನಾನು ಅದು ಹಚ್ಕೊಂಡಿಲ್ಲ ಅಂದ್ರೂ ಕೂಡ ಇದು ಒಂದ್ ಹಚ್ಕೊಂಡ್ರೆ ಸಾಕು, ಟ್ರೈ ಮಾಡಿದೀನಿ ನಾನು. ಆಕ್ಚುಲಿ ಇದು 500. ಸೊ ನನ್ಗೆ 270-280 ಈ ರೀತಿ ಬಿದ್ದಿದೆ, ಹೇಳಿನಲ್ಲ ನಿಮ್ಗೆ 50-50% ಡಿಸ್ಕೌಂಟ್ ಇದ್ದಿದ್ ಮಾತ್ರ ನಾನು ತಗೊಂಡಿದ್ದೀನಿ. ಸೊ ವಿಶ್ ಲಿಸ್ಟ್ ಅಲ್ಲಿ ಇಟ್ಟಿರ್ತೀನಿ. ಸೊ ಯಾವಾಗ್ಲೂ ಇದು ಬಹಳ ಕೇಳಿದೆ ಸನ್ ಎಕ್ಸ್ಪರ್ಟ್ ಈ ರೀತಿ ಹೊಸದಾಗಿ 9-5 ಬಂದಿರೋದು. ಸೊ ತುಂಬಾ ಲೈಟ್ ವೈಟ್ ಇದೆ, ನನ್ಗೆ ಹಚ್ಕೊಂಡಿದ್ ಫೀಲೇ ಆಗಂಗಿಲ್ಲ. ಜಸ್ಟ್ ನಾನು 3 pumps ಯೂಸ್ ಮಾಡ್ತೀನಿ. ಮುಂಚೆ ನಾನು ಲ್ಯಾಕ್ಮಿ ಏನಂತಾರೆ ಸನ್ ಎಕ್ಸ್ಪರ್ಟ್ ಹಚ್ಕೊಂಡ ನಂತರ ಇನ್ನೊಂದು ಹಚ್ಕೋತಿದ್ದೆ ನಿಮ್ಗೆ ಗೊತ್ತಿರೋ ಪ್ರಕಾರ. ಸೊ ಅದನ್ನು ಕೂಡ ಹಚ್ಕೊಂಡಿಲ್ಲ, ಜಸ್ಟ್ ಇದು ಒಂದೇ ನಾನು ಯೂಸ್ ಮಾಡಿದೀನಿ, ಜಸ್ಟ್ 2-3 pumps. ಸೊ ತುಂಬಾನೇ ಗ್ಲೋ ಬರುತ್ತೆ, ಆಮೇಲೆ ವೈಟಿಶ್ ಇರೋದಿಲ್ಲ ಕ್ರೀಮ್, ಈ ರೀತಿ ವೈಟ್ ಪ್ಯಾಚಸ್ ಇರೋದಿಲ್ಲ. ಸೊ ತುಂಬಾನೇ ಲೈಟ್ ವೈಟ್, ನೀವು ಹಚ್ಕೊಂಡಂಗೆ ಅನ್ಸಂಗಿಲ್ಲ, ಅಷ್ಟು ಲೈಟ್ ಫೀಲ್ ಆಗುತ್ತೆ. ಸೊ ನನಗೆ ಇದು ಏನಂತಾರೆ ಫೇವ್ರೇಟ್ ಅಂತ ಅನ್ಸ್ಬಿಟ್ಟಿದೆ ನನಗೆ. ಸೊ ಎವ್ರಿ ಟೈಮ್ ನಾನು ಈಗ ಇದನ್ನೇ ಬಳಸಬೇಕು ಅಂತ ಏನಂತಾರೆ ಡಿಸೈಡ್ ಮಾಡಿದ್ದೀನಿ. ಸೊ ಒನ್ ಆಫ್ ದ ಮೋಸ್ಟ್ ಫೇವ್ರೇಟ್ ಕರೆಂಟ್ ಅಂತ ಹೇಳಿದ್ರೆ ಇದೊಂದು. ಸೊ ಇದೊಂದಾಗಿದೆ. ಸೊ ಇನ್ನೇನು ಆಲ್ಮೋಸ್ಟ್ ಮಿಂತ್ರಾ ಹಾಲ್ ಆಗಿದೆ, ನೆಕ್ಸ್ಟ್ ನಾನು ಮೀಶೋ ಹಾಲ್ ಅಲ್ಲಿ ಹೋಗ್ತಾ ಇದ್ದೀನಿ. ಮಸ್ಟ್ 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 ಅಂತಂದ್ರೆ ಇತ್ತೀಚೆಗೆ ನಾನು
ತಗೊಂಡಿರೋದು ಅಂತಂದ್ರೆ ತುಂಬಾ ಕಮ್ಮಿ ಬಜೆಟ್ ಅಲ್ಲಿ ಬಟ್ ತುಂಬಾನೇ ಯೂಸ್ಫುಲ್ ಆಗುವಂತಹ ಐಟಮ್ಸ್ ನ ತಗೊಂಡಿದ್ದೀನಿ. ಸೊ ಎಲ್ಲರಿಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಫಸ್ಟ್ ಥಿಂಗ್ ಅಂತಂದ್ರೆ ಮನೆಯಲ್ಲಿ ಬಟ್ಟೆ ಒಣಾಕ್ಬೇಕಾದ್ರೆ ಹಗ್ಗದ್ದು ತ್ರಾಸ್ ಇರುತ್ತೆ, ಕಟ್ಟದ್ದು ತ್ರಾಸ್ ಇರುತ್ತೆ. ಸೊ ಇದು ಈ ರೀತಿ ಬರುತ್ತೆ. ಸೊ ಇದು ಟ್ರಾವೆಲ್ ಅಲ್ಲಿ ಕೂಡ ನೀವು ಒಯ್ಬೋದು. ಸೊ ಅಷ್ಟು ಈಸಿ ಇರುತ್ತೆ. ತುಂಬಾನೇ ನನಗೆ ಚೆನ್ನಾಗಿ ಅನ್ಸಿತ್ತು. ಏನಿಲ್ಲ ಅಂದ್ರೂ ನನಗೆ 123 140 ಈ ರೀತಿ ನನಗೆ ಸಿಕ್ಕಿದೆ. ತೋರಿಸ್ತೀನಿ ನಿಮ್ಗೆ. ಈ ರೀತಿ ಸ್ಟ್ರೆಚಬಲ್ ಇದೆ ನೋಡಿ, ಇಲ್ಲಿ ಸ್ಟ್ರೆಚಬಲ್ ಇದೆ. ಸೊ ಎಲ್ಲಿ ಬೇಕಲ್ಲಿ ನೀವು ಮನೆಯಲ್ಲಿ ಬೇಕಿದ್ರೆ ಕಟ್ಬೋದು ಅಥವಾ ಹೊರಗಡೆ ಕಟ್ಬೋದು. ಸೊ ಯಾರದೇ ಸಹಾಯ ಇಲ್ಲಾರ್ದೇನೆ ನಾವೇ ಸ್ವತಃ ಎಲ್ಲಿ ಬೇಕಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸೊ ಎಲ್ಲಿ ಬೇಕಲ್ಲಿ ನಾವು ಸಿಗಿಸಿ ಎಕ್ಸ್ಟೆಂಡ್ ಮಾಡಬಹುದು, ಬೇಕಾದಾಗ ತಕ್ಕೋಬಹುದು, ಬೇಕಾದಾಗ ಇಟ್ಕೊಳ್ಬಹುದು. ಸೊ ವಿತ್ ಹ್ಯಾಂಗರ್ಸ್ ಅಂತಂದ್ರೆ ಗಾಳಿಗೆ ಹಾರಲಾರ್ದಂಗೆ ವಿತ್ ಹ್ಯಾಂಗರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬಾನೇ ಇಂಪಾರ್ಟೆಂಟ್ ಮತ್ತೆ ಯೂಸ್ಫುಲ್ ಅನ್ಸಿತ್ತು. ಒಂದು ಮನೆಯಲ್ಲಿ ಇರಬೇಕು ಅಂತಂದ್ರೆ ಈವನ್ ಬ್ಯಾಚುಲರ್ಸ್ ಆಗ್ಲಿ ಎಲ್ಲಿ ಬೇಕಲ್ಲಿ ಒಯ್ಬಹುದು, ಒಣಾಕೋದು ನಿಮ್ಗೆ ತೊಂದ್ರೆ ಅನ್ಸಿತ್ತು ಅಂತಂದ್ರೆ. ಸೊ ಹಾಗಾಗಿ ತುಂಬಾನೇ ಯೂಸ್ಫುಲ್ ಅನ್ಸಿತ್ತು ನನಗೆ. ಸೊ ಈ ರೀತಿ ನೋಡಿ ಕ್ಲಿಪ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬಾನೇ ಸ್ಟ್ರೆಚ್ ಮಾಡಬಹುದು, ಇಷ್ಟು ಕ್ಲಿಪ್ಸ್ ಇದೆ. ಸೊ ಈ ರೀತಿ ಸ್ಟ್ರೆಚ್ ಮಾಡಬಹುದು. ಸೊ ತುಂಬಾನೇ ಯೂಸ್ಫುಲ್ ಅನ್ಸಿತ್ತು ನನಗೆ. ಬೇಕಾದಾಗ ಯೂಸ್ ಮಾಡಿ, ಇಲ್ಲ ಅಂದಾಗ ನೀವು ತೆಗೆದಿಡ್ಬೋದು. ಸೊ ಇದು ಒಂದು ಮಸ್ಟ್ ಅಂತ ಹೇಳ್ಬೋದು. ಸೊ ತುಂಬಾ ಈ ರೀತಿ ಫೋಲ್ಡ್ ಮಾಡಿ ಎಲ್ಲಿ ಬೇಕಲ್ಲಿ ಕೂಡ ಒಯ್ಬೋದು ನೀವು. ಸೊ ಕಂಫರ್ಟೇಬಲ್ ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂತಂದ್ರೆ ಇದು ಒಂದು. ನೆಕ್ಸ್ಟ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಅಂತಂದ್ರೆ ನನಗೆ ಈ ರೀತಿ ಇದು ಸಿಕ್ಕಿದೆ. ಆಕ್ಚುಲಿ ಇನ್ನೂ ಓಪನ್ ಮಾಡಿಲ್ಲ ನಾನು. ಸೊ ಮನೆಯಲ್ಲಿ ಸ್ವೆಟರ್ ಅಥವಾ ಏನಾದ್ರು ಉಲನ್ ಡ್ರೆಸ್ ಇದ್ರೆ, ಏನಾದ್ರೂ ಬಟ್ಟೆ ಈ ರೀತಿ ಒಂದ್ ರೀತಿ ಮುದ್ದೆ ಮುದ್ದೆ ಅಥವಾ ಅದ್ರ ಬಟ್ಟೆ ಹೊರಗಡೆ ಬರ್ತಿರುತ್ತಲ್ಲ ಸ್ವೆಟರ್ದಾಗ್ಲಿ ಏನೇ ಆಗ್ಲಿ, ಸೊ ಲಿಂಟ್ ಅಥವಾ ಟಿಂಟ್ ರಿಮೂವರ್ ಏನಂತಾರೆ ಗೊತ್ತಿಲ್ಲ ಇದೆ ಆಕ್ಚುಲಿ ನಂಗೆ. ಸೊ ಅದನ್ನ ಈ ರೀತಿ ಕೊಟ್ಟಿರ್ತಾರೆ. ಸೊ ನಿಮ್ ಬಟ್ಟೆ ಹಾಳಾಗ್ಲಾರ್ದಂಗೆ ಆರಾಮಾಗಿ ತೆಗಿಬಹುದು. ಸೊ ಹಾಳಾಗೋದಿಲ್ಲ. ಸೊ ಈ ರೀತಿ ಬಟ್ಟೆಯಲ್ಲಿ ಈ ರೀತಿ ಹಿಂಗೆ ಮಾಡ್ಕೋತ ಹೋದ್ರೆ ಯೂಸ್ ಆಗುತ್ತೆ. ಸೊ ಕೆಲವೊಂದು ಬಟ್ಟೆ ಇರುತ್ತೆ. ಸೊ ಇತ್ತೀಚೆಗೆ ನನಗೆ ತೋರಿಸ್ತೀನಿ ಈ ರೀತಿ ಹಿಂಗೆ ಹೊರಗಡೆ ಬಂದಿರುತ್ತಲ್ಲ ಬಟ್ಟೆ. ಸೊ ಈ ರೀತಿ ಇದ್ದಾಗ ಈ ರೀತಿ ಹಿಂಗ್ ಮಾಡಿದಾಗ ಸೊ ಅದನ್ನ ಹೋಗ್ಬಿಡುತ್ತೆ. ಸೊ ಕಾಸ್ಟ್ಲಿ ಬಟ್ಟೆ ಆಗ್ಲಿ ಉಲನ್ ಬಟ್ಟೆ ಆಗ್ಲಿ ಈ ರೀತಿ ಧಾರ ಹೊರಗೆ ಬರೋದು ಸಹಜ. ಸೊ ಹಾಗಾಗಿ ಅದಕ್ಕೋಸ್ಕರ ಇದನ್ನ ತಗೊಂಡಿದ್ದೀನಿ. ಸೊ ಇದು ಎರಡು ಬಂದಿದೆ, ಮನೇಲಿ ಇರಬೇಕು ನೆಸೆಸರಿ ಅಂತ ತಗೊಂಡಿದ್ದೀನಿ, ಮಸ್ಟ್ ಬಾಯ್. ಸೊ ನನ್ಗೆ ಎರಡು ಸೇರಿ 190 ಸಮಥಿಂಗ್ ಏನು ಬಿದ್ದಿದೆ. ಸೊ ಎಕ್ಸಾಕ್ಟ್ ಗೊತ್ತಿಲ್ಲ ನನಗೆ. ಸೊ ಎಲ್ಲಾನು 200-300 ಬಜೆಟ್ ಅಲ್ಲೇ ಇದೆ. ಸೊ ಹಾಗಾಗಿ ಕಮ್ಮಿ ಬಜೆಟ್ ಅಂತ ಹೇಳ್ಬೋದು. ಬಂದ್ಬಿಟ್ಟು ಏನಂತಾರೆ ಒಂದು ಪ್ರೀತಿ ಆಗಿರುವಂತಹ ಇಯರ್ ಅಲ್ಲಿ ಏನಂತಾರೆ ಲಿಫ್ಟಿಂಗ್ ಅಂತ ಹೇಳ್ತಾರಲ್ಲ. ಸೊ ಏನಾದ್ರೂ ಹೆವಿ ಜ್ಯುವೆಲ್ಲರಿ ಹಾಕೊಂಡಾಗ ನಮ್ದು ಕಿವಿ ಜೋತ್ ಬೀಳುತ್ತೆ ಪೂರಾ, ಈ ರೀತಿಯಾಗಿ ಹೋಲ್ಸ್ ದೊಡ್ಡದಾಗುತ್ತೆ. ಸೊ ಹಾಗಾಗಿ ಈ ರೀತಿ ಜೋತ್ ಬಿದ್ದಾಗ ಚೆನ್ನಾಗಿ ಅನ್ಸೋದಿಲ್ಲ. ಸೊ ಕಂಫರ್ಟ್ ಅನ್ಸಂಗಿಲ್ಲ, ಆಮೇಲೆ ಕಿವಿ ತುಂಬಾ ಪೇನ್ ಆಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ಈ ರೀತಿ ಬಂದಿದೆ. ಸೊ ನೋಡ್ಬೋದು ಇದು ಇಯರ್ ಲೋಬ್ ಅಂತ ಏನ್ ಕರೀತಾರೆ ಆಕ್ಚುಲಿ ಈ ರೀತಿ ಇರುತ್ತೆ ಇಯರ್ ಲೋಬ್ ಪ್ಯಾಚಸ್ ಅಂತ. ಸೊ ಇದು ನೀವು ಇಯರ್ ರಿಂಗ್ಸ್ ಗೆ ಹಚ್ಕೊಂಡು ನೀವು ಹಾಕೊಂಡ್ರೆ ಜೋತ್ ಬೀಳೋದಿಲ್ಲ, ಆಮೇಲೆ ಹೋಲ್ ಕೂಡ ಉದ್ದ ಆಗೋದಿಲ್ಲ, ಅಸಹ್ಯ ಅನ್ಸೋದಿಲ್ಲ. ಸೊ ಹಾಗಾಗಿ ತುಂಬಾನೇ ಯೂಸ್ಫುಲ್ ಅನ್ಸಿತ್ತು ನನ್ಗೆ. ಫಸ್ಟ್ ಟೈಮ್ ನಾನು ಇದನ್ನ ಪರ್ಚೇಸ್ ಮಾಡಿರೋದು, ಇನ್ನೂ ಟ್ರೈ ಮಾಡಿಲ್ಲ ನಾನು. ಏನಂತಾರೆ ಹೆವಿ ಇಷ್ಟೇ ಕೊಟ್ಟಿದ್ದಾರೆ. ಸೊ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸುತ್ತೆ ನನ್ಗೆ. ಇಷ್ಟು ಅಂದ್ರೆ ಬಂತು ಓಕೆ 15 ಪೇರ್ ಇದೆ. ಸೊ ಒಂದ್ಸಲೇ ರೀಯೂಸ್ ಮಾಡ್ಬೋದಾ ಇಲ್ಲ ಗೊತ್ತಿಲ್ಲ ನನಗೆ. ಸೊ ಇನ್ನು ಟ್ರೈ ಮಾಡಿಲ್ಲ. ಸೊ ಹಾಗಾಗಿ ಹೆವಿ ಜ್ಯುವೆಲ್ಲರಿ ಹಾಕೊಂಡಾಗ ನಿಜವಾಗ್ಲೂ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಹೇಗೆ ಅನ್ಸುತ್ತೆ ಅಂತ. ಸೊ ನಿಜವಾಗ್ಲೂ ವರ್ಕ್ ಆಗುತ್ತಾ ಅಥವಾ ಇಲ್ಲ ಗೊತ್ತಿಲ್ಲ. ಸೊ ಅನ್ಸ್ಟ್ರೆಚಬಲ್ ಅಂತ ಹೇಳಿದ್ದಾರೆ. ಸೊ ತುಂಬಾ ಯೂಸ್ಫುಲ್ ಅನ್ಸುತ್ತು, ಹಾಗಾಗಿ ಇದು ಒಂದು. ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿ ಅನ್ಸಿತ್ತು ನನ್ಗೆ. ಸೊ ಇದು ಏನು ಇವಳು ಇದನ್ನ ತೋರಿಸ್ತಾ ಇದ್ದಾಳೆ ಅಂತ ಬೇಜಾರು ಮಾಡ್ಕೋಬೇಡಿ. ಸೊ ಎಲ್ಲಾ ಕಿಚನ್ ಅಲ್ಲಿ ಐಟಮ್ಸ್ ನಾವು ಅಡಿಗೆ ಮಾಡೋದಿರ್ಲಿ ತೊಳೆಯೋದಿರ್ಲಿ, ಸೊ ಇಂಪಾರ್ಟೆಂಟ್ ಏನು ಅಂದ್ರೆ ತಿನ್ಬೇಕಾದ್ರೆ ಹೋಟೆಲ್ಗೆ ಏನು ಹೋಗ್ಬಾರ್ದು ಅನ್ನೋದು ಇಂಪಾರ್ಟೆಂಟ್. ಸೊ ಹಾಗಾಗಿ ನಾವು ಗುಂಜೋ ಬ್ರಷ್ ಆಗ್ಲಿ ಸ್ಟೀಲಿಂದ ಆಗ್ಲಿ ಇನ್ನೊಂದು ಸ್ಕ್ವೇರ್ ಶೇಪ್ ಅಲ್ಲಿ ಬರುತ್ತೆ ಅದನ್ನು ಆಗ್ಲಿ ನಾವು ತಿಕ್ಕಿದಾಗ ಕೆಲವೊಂದು ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಕೂಡ ಅದು ಬೈ ಮಿಸ್ಟೇಕ್ ಆಗಿ ಏನಂತಾರೆ ಅಲ್ಲೇ ಅಂಟ್ಕೊಂಡಿರುತ್ತೆ ಅಥವಾ ಊಟದಲ್ಲಿ ಹೋಯ್ತು ಅಂದ್ರೆ ತುಂಬಾನೇ ಡೇಂಜರ್. ಸೊ ಹಾಗಾಗಿ ನಾನು ಈ ರೀತಿ ನಾನು ನೋಡಿದ್ದೀನಿ ಮೀಶೋ ಅಲ್ಲಿ. ಸೊ ಇದು ಸ್ಟೀಲಿಂದೇ ಅಂತ, ಸ್ಟೀಲಿನ್ಕಿನ್ನ ತುಂಬಾನೇ ಚೆನ್ನಾಗಿದೆ. ಸೊ ಕರ್ಚಿಫ್ ಹ್ಯಾಂಡ್ ಕರ್ಚಿಫ್ ಇರುತ್ತಲ್ಲ ಆ ರೀತಿ ಸ್ಟೀಲ್ ಕುಂಚ್ ಹೇಗೆ ವರ್ಕ್ ಮಾಡುತ್ತೋ ಅದೇ ರೀತಿನೇ ಇದು ವರ್ಕ್ ಮಾಡುತ್ತೆ. ಬಟ್ ಇದು ಏನಂತಾರೆ ಪೀಸ್ ಪೀಸ್ ಆಗಿ ಹೊರಗಡೆ ಬರೋದಿಲ್ಲ. ಸೊ ಆರಾಮಾಗಿ ಯೂಸ್ ಏನಂತಾರೆ ಯೂಸ್ಫುಲ್ ಆಗಿ ನೀವು ಕಡಾಯಿ ಏನ್ ಬೇಕಾದ್ರೂ ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು, ತೊಳಿಬಹುದು. ಸೊ ತುಂಬಾನೇ ಯೂಸ್ಫುಲ್ ಅನ್ಸುತ್ತೆ ನೋಡಿ, ರೀಯೂಸ್ ಕೂಡ ಮಾಡ್ಬೋದು. ಸೊ ಹಾಗಾಗಿ ಇದನ್ನ ನಮ್ಗೆ 4 ಕೊಟ್ಟಿದ್ದಾರೆ. ಅದ್ರ ಜೊತೆ ಒಂದು ಫ್ರೀ ಬಂದಿದೆ ಇದು ಕೂಡ.
ಸೊ ಇದು ಸೈಡ್ ಅಲ್ಲಿ ಏನಾದ್ರೂ ಗಲೀಜಿದ್ರೆ ಸಂದೆಯಲ್ಲಿ ಕೈ ಹಾಕಿದಾಗ ಹೋಗ್ಲಿಕ್ ಆಗಲ್ಲ, ಕುಕ್ಕರ್ ಲಿಡ್ ಇರುತ್ತೆ ಅದ್ರ ಮಧ್ಯದಲ್ಲಿ ಗಲೀಜಾಗಿತ್ತು ಅಂತಂದ್ರೆ ಏನೇ ತಗೊಂಡು ಇದು ಮಾಡಿದ್ರು ಹೋಗೋದಿಲ್ಲ. ಸೊ ಇದು ತುಂಬಾನೇ ಯೂಸ್ಫುಲ್ ಸೈಡ್ ಅಲ್ಲಿ ಹೋಗ್ಲಿಕ್ಕೆ. ಸೊ ಅದೊಂದು ಫ್ರೀ ಕೊಟ್ಟಿದ್ದಾರೆ. ಸೊ ನನ್ಗೆ ತುಂಬಾನೇ ಇಷ್ಟ ಆಯ್ತು ಇದು. ಸೊ 4 ಪೀಸ್ ಕೊಟ್ಟಿದ್ದಾರೆ, ಆರಾಮಾಗಿ ರೀಯೂಸ್ ಮಾಡಬಹುದು, ಯಾವುದೇ ರೀತಿ ಇದು ಹೊರಗಡೆ ಬರೋದಿಲ್ಲ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ ನೋಡ್ಬೇಕು ಇದನ್ನ. ಸೊ ಇದು ನನಗೆ ತುಂಬಾ ಯೂಸ್ಫುಲ್ ಅಂತ ಅನ್ಸುತ್ತೆ, ಹಾಗಾಗಿ ಇದು ಒಂದ್ ತಗೊಂಡಿದ್ದೀನಿ. ಆಮೇಲೆ ಗೊತ್ತಿರೋ ಪ್ರಕಾರ ಗ್ಲೂ ಗನ್. ಸೊ ಅಮೆಝಾನ್ಕಿನ ಮೀಶೋಲಿ ಸ್ವಲ್ಪ ಕಮ್ಮಿ ಬಜೆಟ್ ಅಲ್ಲಿ ಸಿಕ್ಕಿತ್ತು ಗ್ಲೂ ಗನ್. ಗ್ಲೂ ಸ್ಟಿಕ್ ಅಂತ ಅಂದ್ರೆ ತುಂಬಾ ಅವಶ್ಯಕತೆ ಇದ್ದೇ ಇರುತ್ತೆ ಮನೇಲಿ, ಕ್ರಾಫ್ಟ್ ಆಗ್ಲಿ ಏನೇ ಆಗ್ಲಿ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಗ್ಲೂ ಸ್ಟಿಕ್ ನ ಕೂಡ ತಗೊಂಡಿದ್ದೀನಿ. ಸೊ ಇದು ಚಿಕ್ಕ ಚಿಕ್ಕದಲ್ಲಿ ಅಂದ್ರೆ 7 mm ಅಂತ ಹೇಳ್ಬೋದು. ಇದರಲ್ಲಿ ಕೂಡ ಗ್ಲಿಟರ್ಸ್ ಗ್ಲೂ ಸ್ಟಿಕ್ ಕೂಡ ಬರುತ್ತೆ. ಸೊ ಅದನ್ನು ಟ್ರೈ ಮಾಡಿಲ್ಲ ನಾನು. ಸೊ ಇಲ್ಲಿಗೆ ನಾನು ನನ್ನ ಬ್ಲಾಗ್ ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನೋಡಿದಿರಾ ನನ್ನ ಏನಂತಾರೆ ಒಂದು ಮಿನಿ ಶಾಪಿಂಗ್ ಹಾಲ್ ಅಂತ ಹೇಳ್ಬೋದು, ಅದು ಕಮ್ಮಿ ಬಜೆಟ್ ಅಲ್ಲಿ. ಸೊ ತುಂಬಾನೇ ಮೀಶೋ ಹಾಲ್ ಅಲ್ಲಿ ಅಂತ ತುಂಬಾನೇ ನೀಡ್ ಮಸ್ಟ್ ನೀಡ್ ಅಂತ ಹೇಳ್ಬೋದು, ಒಂದು ಕಿಚನ್ ಹಾಲ್ ಅಂತ ಕರಿಬಹುದು, ಅಥವಾ ಏನಂತ ಏನಾದ್ರೂ ಮನೆಗೆ ತಗೋಬೇಕಾದ್ರೆ ನೆಸೆಸರಿ ಐಟಮ್ಸ್ ಅಂತ ಅದನ್ನು ಕೂಡ ಹೇಳ್ಬೋದು. ಸೊ ಇಷ್ಟು ನಾನು ತಗೊಂಡಿದ್ದೀನಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಗೆ, ದಿನಕ್ಕೊಂದು ಹೊಸ ಬ್ಲಾಗ್ ಬರುತ್ತೆ. ಸೊ ಮತ್ತೆ ನಾನು ಮುಂದಿನ ಬ್ಲಾಗ್ ಅಲ್ಲಿ ಒಂದು ಹೊಸ ಟಾಪಿಕ್ ನ ತಗೊಂಡ್ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್.